ಅವರಾಗಲೇ ಮರ್ಯಾದೆ ಉಳಿಸಿಬಿಡತಕ್ಕಂತ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ರಾಜೀನಾಮೆ ಕೊಡ್ಬೇಕನ್ನೋ ಆಗ್ರಹವನ್ನು ಮಾಡ್ತಾರೆ. ನೋಡಿ, ಇವತ್ತು ಭ್ರಷ್ಟ ಹೋಗಿ ಜನಾಂದೋಲನ ಮಾಡೋದು ಅವಶ್ಯಕತೆ ಇಲ್ಲ. ಚಿತ್ರದುರ್ಗ ಚಲೋ ಪಾದಯಾತ್ರೆ, ಈಗ ಮಂಡ್ಯ ವಿಧಾನಸಭಾ ಕ್ಷೇತ್ರ ಎಂಟ್ರಿ ಆಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಏನಾಗುತ್ತೆ, ಹುಬ್ಳಿ ಧಾರವಾಡ ಕೇಂದ್ರದ ಶಾಸಕರು ಮತ್ತೆ ಆ ಭಾಗದ ಬಿಜೆಪಿ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಈಗ ಮಹೇಶ್ ಸಿಂಗ್ಕೆ ಅವರು ಮಾತಾಡ್ತೀವಿ. ಮೈಸೂರು ಚಲೋ ಒಳ್ಳೆ ರೀತಿ ನಡೀತಾ ಇದೆ. ಸಿದ್ದರಾಮಯ್ಯರು ರಾಜೀನಾಮೆ ವಿಶ್ವಾಸ ಇದೆ. ಮೈಸೂರು ಒಳಗೆ ಸಿದ್ದರಾಮಯ್ಯನವರು ಪದತ್ಯಾಗವನ್ನು ಮಾಡ್ತಾರೆ ವಿಶ್ವಾಸ ನನಗಿದೆ. ಯಾಕೆ ಇಷ್ಟು ಕೆಟ್ಟ ವಿಶ್ವಾಸ ಇಲ್ಲಿ ರಾಜೀನಾಮೆ ಕೆಟ್ಟ ವಿಶ್ವಾಸ ಅಲ್ಲ, ಒಳ್ಳೆ ವಿಶ್ವಾಸ ಇದೆ. ಯಾವ ಮುಖ್ಯಮಂತ್ರಿ ಇವತ್ತು ಸಮಾಜವಾದಿ ಹಿನ್ನೆಲೆಯಲ್ಲಿ ಯಾವುದು ತಪ್ಪು ಚಕ್ಕೆ ಇಲ್ಲ ಅಂತ ಹೇಳ್ತಕ್ಕಂತ ಮುಖ್ಯಮಂತ್ರಿ ವಾಲ್ಮೀಕಿ ಹಗರಣದಲ್ಲಿ ಅವರದೇ ಫೈನಾನ್ಸ್ ಮಿನಿಸ್ಟರ್ ಆಗಿವತ್ತು ಅವರ ಅಡಿಯಲ್ಲಿ ಇರ್ತಕ್ಕಂಥದ್ದು, ಜೊತೆಗೆ ಮೂಲ ಹಗರಣದಲ್ಲಿ ಜಗತ್ ಜಾಗಿರ್ ಆಗಿರ್ತಕ್ಕಂಥ ಅದ್ರ ಜೊತೆಗೆ ಇವತ್ತು ಸದನದಲ್ಲಿ ನಡೆದಂತಹ ಸಂದರ್ಭದಲ್ಲಿ ಮೋಡದ ಬಗ್ಗೆ ಚರ್ಚೆ ಮಾಡುವುದಾಗಿ ಮುಖ್ಯಮಂತ್ರಿ ಇದರಿಂದ ಸ್ಪಷ್ಟತೆ ಆಗುತ್ತೆ. ಈ ಹಗರಣದಲ್ಲಿ ಸೆಷನ್ ಅಲ್ಲೇ ಚರ್ಚೆ ಮಾಡದೆ ಓಡೋದವರು ನೀವು ಪಾದಯಾತ್ರೆ ಮಾಡಿದ್ರಿ ಅಂತ ರಾಜ್ಯದಲ್ಲಿ ನೋಡಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಜನತಾ ದಳ ಎರಡು ಸಂಯುಕ್ತ ಸಂಸ್ಥೆಯಲ್ಲಿ ನಡೆದಿರ್ತಕ್ಕಂತ ಪಾದಯಾತ್ರೆ ಇವತ್ತು ನಾಲ್ಕನೇ ದಿವಸದಲ್ಲಿ ನಾವು ನೋಡಬಹುದು. ಇಡೀ ರಾಜ್ಯದ ಜನತೆ ಇವತ್ತು ನಿಮ್ಗೆ ಯಾವ ರೀತಿಯಾಗಿ ಸ್ಪಂದನೆ ಸಿಗುತ್ತೆ ಅದೇ ನಿಟ್ಟಿನಲ್ಲಿ ಇವತ್ತು ನೋಡಿ. ಅದ್ರ ಜೊತೆಗೆ ಕ್ರಮ ತೆಗೆದುಕೊಳ್ತಾ ನನಗೆ ವಿಶ್ವಾಸ ಇದೆ. ಅವರಾಗಲೇ ಮರ್ಯಾದೆ ಉಳಿಸಿಬಿಡತಕ್ಕಂತ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ರಾಜೀನಾಮೆ ಕೊಡ್ಬೇಕನ್ನೋ ಆಗ್ರಹವನ್ನು ಮಾಡ್ತಾರೆ. ರಾಜಭವನವನ್ನ ರಾಜ್ಯಪಾಲರನ್ನ ಬಿಜೆಪಿ ಅವರು ಜೆಡಿಎಸ್ ಅವರು ರಾಜಕೀಯವಾಗಿ ಬಳಸ್ಕೊಳ್ತಾ ಇದಾರೆ, ಷಡ್ಯಂತ್ರ ಮಾಡ್ತಿದ್ದಾರೆ. ನೋಡಿ, ಇವತ್ತು ಸ್ವತಂತ್ರ ಬಂದಲ್ಲಿ ಅಂತ ಹಿಡ್ಕೊಂಡು ಇವತ್ತಿನವರೆಗೆ ದೇಶದಲ್ಲಿ ಆಳಿರ್ತಕ್ಕಂತ ಕಾಂಗ್ರೆಸ್ ಪಾರ್ಟಿ ಎಷ್ಟು ರಾಜ್ಯಗಳಲ್ಲಿ ಸರ್ಕಾರಗಳನ್ನ ಕಿತ್ತು ಬಿದ್ದಿರ್ತಕ್ಕಂತ ಕೀರ್ತಿ ಇವತ್ತು ಕಾಂಗ್ರೆಸ್ ಪಾರ್ಟಿಗೆ ಸಲ್ಲುತ್ತೆ. ಆ ರೀತಿ ಭಾರತೀಯ ಜನತಾ ಪಾರ್ಟಿ ಆ ರೀತಿಯಾದಂತ ಕೆಲಸ ಕಾರ್ಯಗಳನ್ನು ಮಾಡೋದಿಲ್ಲ. ಏನು ಸತ್ಯ ಐತೆ ಆ ಸತ್ಯವನ್ನ ಹೊರಗೆ ಹಾಕ್ತಕ್ಕಂತ ಕೆಲಸವನ್ನು ರಾಜ್ಯಪಾಲರು ಮಾಡ್ತಾರೆ. ಬಟ್ ಒಂದು ನಿಮ್ಗೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಯಾವ್ದೇ ನಂಬಿಕೆ ರಾಜಕೀಯ ವಲಯದ ಇಲ್ಲ, ಬಟ್ ನಿಮ್ ನಂಬಿಕೆ ಇದೆ. ಬಟ್ ಏನಾಗುತ್ತೋ, ಜೆಡಿಎಸ್ ಬಿಜೆಪಿ ಜೆಕೆ ಪಾದಯಾತ್ರೆ ಮಾಡಿ ಕಾರ್ಯಕರ್ತರನ್ನ ದೋಷ ಮಾಡ್ತೀರಿ, ಬಟ್ ಏನ್ ಸಂದೇಶ ಕೊಡ್ತೀರಿ ಕಾರ್ಯಕರ್ತರಿಗೆ? ನೋಡಿ, ಇವತ್ತು ಕಾರ್ಯಕರ್ತರಿಗೆ ಬಹಳಷ್ಟು ಮನವರಿಕೆ ಆಗಿರ್ತಕ್ಕಂತ ಕೆಲಸ ಆಗಿದಾವ. ಕಳೆದ ಒಂದು ವರ್ಷ ನಾಲ್ಕು ತಿಂಗಳಿಂದ ಬಂದಿರತಕ್ಕಂತ ಈ ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿಯಾದಂತ ಅಭಿವೃದ್ಧಿ ಪರವಾಗಿಲ್ಲ ಅಂತಕ್ಕಂತ ಸ್ಪಷ್ಟ ಆಗಿದೆ. ಭ್ರಷ್ಟಾಚಾರ ಹಗರಣದಲ್ಲಿ ಮುಳುಗಿದೆ. ಒಂದ್ ಕಡೆ ಭ್ರಷ್ಟಾಚಾರ, ಇನ್ನೊಂದ್ ಕಡೆ ಇವತ್ತು ಅಧಿಕಾರಿಗಳ ಸಾವು, ಎರಡು ಪೊಲೀಸ್ ಅಧಿಕಾರಿಗಳು ಇವತ್ತು ಸಾವನ್ನಾಗಿದ್ದ ನೋಡಿದ್ರೆ ಸರ್ಕಾರ ಯಾವ ರೀತಿ ನಡೆಸ್ತಾ ಇದ್ದಾರೆ ಅನ್ನೋದನ್ನು ಬಹಳ ಸ್ಪಷ್ಟ ಆಗಿದೆ. ಎಸ್ ಟಿ ಸಮುದಾಯದಿಂದ ಬಹುತೇಕ ಏನು ದೇವದುರ್ಗದ ಕರೆಮ್ಮ ಅವರು ಹೊರತುಪಡಿಸಿರಲ್ಲ ಕಾಂಗ್ರೆಸ್ ಎಂಬಲೆಗಳೇ ಇದಾರೆ. ಕಾಂಗ್ರೆಸ್ ಎಸ್ ಟಿ ಸಮುದಾಯದ ಶಾಸಕರೇ ಇದ್ರು ಕೂಡ ಈ ವಾಲ್ಮೀಕಿ ಹಗರಣದ ಬಗ್ಗೆ ಸಕಾರ ಇಲ್ಲ ಏನ್ ಹೇಳ್ತೀರಿ? ನೋಡಿ, ಇವತ್ತು ನಾವೆಲ್ಲರೂ ಕೂಡ ವಿಶೇಷವಾಗಿ ಪರಿಷ್ಠ ಜಾತಿ ಪರಿಷ್ಠ ಪಂಗಡಗಳಿಂದ ಬಂದಿರತಕ್ಕಂತ ಶಾಸಕರು ಇದ್ರ ಬಗ್ಗೆ ಧ್ವನಿ ಎತ್ತುವಂತ ಕೆಲಸವನ್ನು ಮಾಡಬೇಕಾಯ್ತು. ಇರಿಸ್ಪೆಕ್ಟಿವ್ ಆಫ್ ಪಾರ್ಟಿ, ಬಿಜೆಪಿ ಇರಲಿ ಕಾಂಗ್ರೆಸ್ ಇರಲಿ ಜನತಾದಳ ಇರಲಿ, ಎಲ್ಲರೂ ಕೂಡ ಇದ್ರ ಬಗ್ಗೆ ಮಾತಾಡುವಂತದ್ದು ಆಗ್ಬೇಕಾಯ್ತು. ಆದ್ರೆ ಮುಖ್ಯಮಂತ್ರಿಗಳ ಒಂದು ಹೆದರಿಕೆಯಿಂದ ಇವತ್ತು ಅವ್ರು ಮಾತಾಡುವಂತದ್ದಾಗಿಲ್ಲ. ಬಹುಶಃ ಹೊರಗಡೆ ಆ ವಿಷಯದ ಬಗ್ಗೆ ಸಾಕಷ್ಟು ಮಾತಾಡ್ತಾರೆ. ಸೊ ಒಂದು ಫೈನಲ್ ಪ್ರಶ್ನೆ, ಯಾತ್ರೆ ಮೈಸೂರು ತಲುಪ್ತಿದೆ, ನಿಮ್ ಒಂದಿನ ಮೊದ್ಲವರು, ನಿಮ್ ಮದ್ದೂರು ಇದ್ರೆ ಅವ್ರು ಮಂಡ್ಯ, ಮಂಡ್ಯ ಇದ್ರೆ ಶ್ರೀರಂಗಪಟ್ಟಣ, ಶ್ರೀರಂಗಪಟ್ಟಣ ಇದ್ರೆ ಮೈಸೂರು, ಅವ್ರು ನಿಮ್ ವಿರುದ್ಧ ಕಾಂಗ್ರೆಸ್ ಜನಾಂದೋಲನ ಮಾಡ್ತಾವ. ನೋಡಿ, ಇವತ್ತು ಭ್ರಷ್ಟ ಹೋಗಿ ಜನಾಂದೋಲನ ಮಾಡೋದು ಅವಶ್ಯಕತೆ ಇಲ್ಲ. ಜನರು ಬಂದ್ರೆ ಹುಡುಕಾಟಿಕೆ ಮಾಡುವಂತ ಪ್ರಯತ್ನವನ್ನ ಸಾಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ. ಅವರು ಜನರಿಗೆ ಸತ್ಯಾಸತ್ಯತೆ ಏನನ್ನುವಂತ ಬಹಳ ಸ್ಪಷ್ಟವಾಗಿ ಮನವರಿಕೆ ಆಗಿದೆ. ಇವ್ರು ಯಾವುದೇ ಜನಾಂದೋಲನ ನಡೆಯಲ್ಲ. ಭಾರತೀಯ ಜನತಾ ಪಾರ್ಟಿ ಜನತಾದಳದ ಏನು ಇವತ್ತು ಯಾತ್ರೆ ಇದೆ, ಅದೊಂದು ಯಶಸ್ವಿಯಾಗಿರ್ತಕ್ಕಂಥ ಯಾತ್ರೆ ಆಗಿದೆ. ಅದು ರಿಸಲ್ಟ್ ಅನ್ನು ಪಡಿತಕ್ಕಂಥ ಯಾತ್ರೆ. ರಿಸಲ್ಟ್ ಅಂದ್ರೆ ಮುಖ್ಯಮಂತ್ರಿಗಳ ರಾಜೀನಾಮೆ. ಯಾವಾಗ ನಮ್ಮ ಪಾದಯಾತ್ರೆ ಮುಗಿದ್ರು ಒಳಗಡೆ? ಯಸ್, ಇದು ಮಹೇಶ್ ಚಂಕಿರ್ಕೆ ಅವರ ವಿಶ್ವಾಸ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟೆ ಕೊಡ್ತಾರೆ ಪಾದಯಾತ್ರೆ ಮುಗಿಯೋದಲ್ಲಿ ಅಂತ ಅವ್ರ ವಿಶ್ವಾಸ. ತಾವೇನ್ ಹೇಳ್ತೀರಿ ಕಾಮೆಂಟ್ ಮಾಡಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.